ಹೇಳಿದಾಗೆ ಕಳೆದ ಎರಡು ಮೂರು ದಿನದಿಂದ ಹೆಚ್ಚು ಹೆಚ್ಚು ಯುವಜನರು ಹೃದಯದ ತಪಾಸಣೆಗೆ ಬರ್ತಾ ಇದ್ದಾರೆ. ಸ್ವಲ್ಪ ಭಯಭೀತರಾಗಿದ್ದಾರೆ, ಆತಂಕ ಇದೆ. ಸೊ ಈಗ ನಮ್ಮ ಬೆಂಗಳೂರು ಜಯದೇವದಲ್ಲಿ ಇವತ್ತು ರಾಜ್ಯೋತ್ಸವ, ಇವತ್ತು ರಜಾ. ನಾರ್ಮಲಿ ನಮಗೆ ಸೋಮವಾರ ನಮ್ಮ ಹೊರ ರೋಗಿಗಳ ತಪಾಸಣೆಗೆ ಸುಮಾರು 1200 ರೋಗಿಗಳು ಬರ್ತಾರೆ ಆ್ಯಾವರೇಜ್ ಆಗಿ. ಇವತ್ತು ಒಂದು 1500 ಜನ ಆಲ್ರೆಡಿ ಬಂದಿದ್ದಾರೆ ಒಂದು ಗಂಟೆಗೆ. ಬಹುಶಃ ಬೈ ಈವ್ನಿಂಗು ಇನ್ನೂ ಒಂದು 200-300 ಆಗ್ಬೋದು. ಸೊ ಅದೇ ರೀತಿ ನಿನ್ನೆ ಕೂಡ, ನಿನ್ನೆ ಭಾನುವಾರ, ಸಾಮಾನ್ಯವಾಗಿ ಭಾನುವಾರ ನಾವು ಓ ಪಿ ಡಿ ರನ್ ಮಾಡೋದಿಲ್ಲ, ಕೇವಲ ತುರ್ತು ಚಿಕಿತ್ಸೆಗೆ ಬಂದಂಥ ರೋಗಿಗಳನ್ನು ಮಾತ್ರ ನೋಡ್ತೀವಿ ನಾವು. ಸೊ ನಿನ್ನೆ ಕೂಡ ಸುಮಾರು, ಸಾಮಾನ್ಯವಾಗಿ ಭಾನುವಾರ ನಮ್ಮಲ್ಲಿ 150 ಪೇಷಂಟ್ಸ್ ಬರ್ತಾರೆ, ನಿನ್ನೆ 550 ಪೇಷಂಟ್ಸ್ ಬಂದಿದ್ದಾರೆ. ಅವರು ಪೇಷಂಟ್ಸು ಅಥವಾ ಕೆಲವರು ಮಾಮೂಲಿ ಪ್ರಿಕಾಷನರಿ ಚೆಕಪ್ಗೆ ಬಂದಿರ್ಬೋದು. ಮೈಸೂರು ಜಯದೇವದಲ್ಲೂ ಕೂಡ ನಿನ್ನೆ ಸುಮಾರು 350 ಜನ ತಪಾಸಣೆಗೆ ಬಂದಿದ್ದಾರೆ. ಸೊ ಜನರಲ್ಲಿ ಒಂದು ಭಯ ಭೀತಿ ಇದೆ, ಅಂದರೆ ಹೃದಯಾಘಾತ ಫಿಟ್ ಇದ್ದವ್ರಿಗೆ ಆಯಿತು, ಚೆನ್ನಾಗಿ ವ್ಯಾಯಾಮ ಮಾಡೋರಿಗೆ ಆಯಿತು, ಒಳ್ಳೆಯ ಆಹಾರ ಪದ್ಧತಿ ಇದ್ದವ್ರಿಗೆ ಆಯಿತು ಅನ್ನೋ ಭಯ ಭೀತಿ ಇದೆ. ಬಟ್ ಇದು ನೀ ಜರ್ಕ್ ರೆಸ್ಪಾನ್ಸ್ ಆಗಬಾರ್ದು. ಈಗ ಎಲ್ಲೋ ಒಂದು ದಿನ ಬಂದು ನಾವು ಚೆಕಪ್ ಮಾಡಿಸ್ಕೋಬಿಟ್ಟು ನಂತರ ಹಾಗೆ ಬಿಟ್ಬಿಟ್ರೆ ಆಗೋದಿಲ್ಲ. ವಾರ್ಷಿಕವಾಗಿ ಚೆಕಪ್ ಮಾಡ್ಕೋಬೇಕಾಗುತ್ತೆ. ಒಂದು ಬ್ಲಡ್ ಶುಗರು, ಒಂದು ಬ್ಲಡ್ ಕೊಲೆಸ್ಟ್ರಾಲು, ಒಂದು ಇ ಸಿ ಜಿ, ಒಂದು ಟ್ರೆಡ್ಮಿಲ್ ಇ ಸಿ ಜಿ ಅಂತ ಮಿಷಿನ್ ಮೇಲೆ ಓಡಿಸ್ತಾ ಓಡಿಸ್ತಾ ಒಂದು ಇ ಸಿ ಜಿ ಮಾಡ್ತೇವೆ, ಅದನ್ನು ಮಾಡ್ಕೋಬೇಕು. ಮತ್ತು ಅವರ ಅಭ್ಯಾಸಗಳು ಅವ್ಯಾಸಗಳು ಕರೆಕ್ಟಾಗಿ ಇರಬೇಕು, ಅದು ತುಂಬ ಆರೋಗ್ಯಕರವಾಗಿರಬೇಕಾಗುತ್ತೆ. ಇದು ಕೇವಲ ತಾತ್ಕಾಲಿಕವಾದಂಥ ತಪಾಸಣೆಗಳಾಗಬಾರ್ದು, ಇದು ವಾರ್ಷಿಕವಾಗಿ ಮಾಡ್ಕೊಂಡು ಹೋಗಬೇಕು. ಈಗ ನಾವು ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊತೀವಿ ಅಥವಾ ಬರ್ತ್ಡೇ ಆಚರಿಸ್ಕೊತೀವಿ, ಅದೇ ರೀತಿ 35 ವರ್ಷ ದಾಟಿದ ಗಂಡಸರು, 45 ವರ್ಷ ದಾಟಿದ ಹೆಂಗಸರು. ಯಾಕೆಂದರೆ ನಮ್ಮ ಭಾರತ ದೇಶದಲ್ಲಿ ಇವತ್ತು ಶೇಕಡ 25% ಸಾವುಗಳು ಹೃದಯಾಘಾತದಿಂದ ಆಗ್ತಾ ಇದೆ. ಇದು ಇಡೀ ವಿಶ್ವದಲ್ಲೇ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಹೇಳಿದೆ, 35 ವರ್ಷ ದಾಟಿದ ಗಂಡಸರು, 45 ವರ್ಷ ದಾಟಿದ ಹೆಂಗಸರು ಒಂದು ಮೆಡಿಕಲ್ ಚೆಕಪ್ ಆ್ಯನಿವರ್ಸರಿ ಅಂತಲೂ ಮಾಡ್ಕೋಬೇಕಾಗುತ್ತೆ. ಅದರಲ್ಲಿ ಒಂದು ಬ್ಲಡ್ ಶುಗರು, ಒಂದು ಬ್ಲಡ್ ಕೊಲೆಸ್ಟ್ರಾಲು, ಒಂದು ಬಿ ಪಿ ಚೆಕಪ್ ಆಗಬೇಕು. ಯಾಕೆಂದರೆ ಎಷ್ಟೋ ಜನ ನಾವು ಮೇಲ್ನೋಟಕ್ಕೆ ಚೆನ್ನಾಗಿದ್ದೀವಿ ಅಂದ್ಕೊಂಡಿರ್ತಾರೆ, ಆಂತರಿಕವಾಗಿ ಏನಿರುತ್ತೆ ಅಂತ ಗೊತ್ತಿರೋದಿಲ್ಲ. ಸೊ ಅದೇ ರೀತಿ ಸ್ಟ್ರೆಸ್ ಲೆವೆಲ್ಸ್ ಕಡಿಮೆ ಆಗಬೇಕು, ಬಹಳ ಮುಖ್ಯ. ಯಾಕೆಂದರೆ ಅದನ್ನು ಪರೀಕ್ಷೆ ಮಾಡಲಿಕ್ಕೆ ಯಾವುದೇ ಟೆಸ್ಟ್ ಇಲ್ಲ. ಯಾವುದು ನಮ್ಮಲ್ಲಿ ಎಷ್ಟು ಒತ್ತಡ ಇದೆ ಅನ್ನೋದು ಪರೀಕ್ಷೆ ಮಾಡಲಿಕ್ಕೆ ಯಾವುದೇ ಒಂದು ಟೆಸ್ಟ್ ಇಲ್ಲ. ಅದನ್ನು ಕೂಡ ಇದು ಕಂಟ್ರೋಲಲ್ಲಿ ಇಟ್ಕೋಬೇಕಾಗುತ್ತೆ. ಸರ್, ಈಗ ಅತಿ ಹೆಚ್ಚಾಗಿ ಬಂದಿರತಕ್ಕಂಥದ್ದು ಯುವಕರೇನ ಅಥವಾ ಜಿಮ್ಗೆ ಹೋಗೋರ? ಯಾಕಂದರೆ ಸಾಕಷ್ಟು ಒಂದು ಗೊಂದಲ ಅದರಲ್ಲಿ ಇದ್ದಾರೆ ಸರ್ ಜನ. ಇಲ್ಲ ಇಲ್ಲ, ಜಿಮ್ಗೆ ಕೆಲವರು ಅಂದರೆ ಯುವಕರು ಒಂದು 25-30% ಇದ್ದಾರೆ. ಸೊ ಎಲ್ಲ ಯುವಕರೇ ಇಲ್ಲ, ಈಗ 1500 ಜನದಲ್ಲಿ ಎಲ್ಲ ಯುವಕರೇ ಬಂದಿಲ್ಲ, ಇದರಲ್ಲೊಂದು 20-25% ಬಂದಿರ್ಬೋದು. ಅದರಲ್ಲಿ ಕೆಲವರು ಜಿಮ್ಗೆ ಹೋಗೋರು ಬಂದಿದ್ದಾರೆ, ಬಟ್ ಕಡಿಮೆ, ಆ ಸಂಖ್ಯೆ ಕಡಿಮೆ. ಸರ್, ಇದಕ್ಕೆ ಒಂದು ಕ್ಲಾರಿಟಿ ಕೊಡಿ ಸರ್, ಯಾವ ರೀತಿ ವ್ಯಾಯಾಮ ಮಾಡಬೇಕು ಮತ್ತು ಹೆಂಗೆ ಅಪ್ಪುನಿಗೆ ರಶ್ಮಾಲ್ ಇನ್ಸಿಡೆಂಟ್ ಆದಮೇಲೆ, ಯಾಕಂದರೆ ಎಷ್ಟು ನಿಮಿಷದಲ್ಲಿ ಅವ್ರು ಹಾಸ್ಪಿಟ್ಲಿಗೆ ಹೋದರೆ ಅಕಸ್ಮಾತ್ ಸೇಫ್ ಆಗಬೇಕಾಯ್ತು, ರಮಣರಾವ್ ಅವ್ರ ಹಾಸ್ಪಿಟ್ಲ್ ತುಂಬ ಹತ್ರ ಇತ್ತು, ಆಮೇಲೆ ಅಲ್ಲಿಂದ ಒಳ್ಳೆಯದು, ಅದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ. ಅದು ವಾಕಿಂಗ್ ಆದರೂ ಆಗಲಿ, ಸೈಕ್ಲಿಂಗ್ ಆದರೂ ಆಗಲಿ, ಸ್ವಿಮ್ಮಿಂಗ್ ಆದರೂ ಆಗಲಿ, ಅಥವಾ ಈವನ್ ಜಿಮ್ಮಲ್ಲಿ ಕೂಡ ಮಾಡ್ಬೋದು. ಜಿಮ್ಮು ಕೆಟ್ಟದ್ದು ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಅಂದರೆ ಆ ಎಕ್ಸರ್ಸೈಸ್ ಮಾಡುವಂಥ ಪ್ರೋಗ್ರಾಮ್ಸ್ ಏನಿರುತ್ತೆ ಅದು ಅವರವರ ಶರೀರಕ್ಕೆ ತಕ್ಕಂತೆ, ಅವರವರ ವಯಸ್ಸಿಗೆ ತಕ್ಕಂತೆ ಅದನ್ನು ನಾವು ಡಿಫೈನ್ ಮಾಡಬೇಕಾಗತ್ತೆ. ಸೊ ಅಂದರೆ ಮಾಡ್ರೇಟ್ ಇಂಟೆನ್ಸಿಟಿ ಎಕ್ಸರ್ಸೈಸು ಒಳ್ಳೆಯದು, ತುಂಬ ಹೈ ಇಂಟೆನ್ಸಿಟಿ ಎಕ್ಸರ್ಸೈಸ್ ಮಾಡೋಕ್ಕೆ ಹೋಗಬಾರ್ದು. ಉದಾಹರಣೆಗೆ ಒಬ್ಬರಿಗೆ 30 kg ಭಾರ ಎತ್ತುವಷ್ಟು ಕೆಪಾಸಿಟಿ ಇರುತ್ತೆ, ಅಂಥವನು 70-80 kg ಎತ್ತಲಿಕ್ಕೆ ಹೋಗಬಾರ್ದು, ಆವಾಗ ಸ್ಟ್ರೆಸ್ ಆಗುತ್ತೆ. ಸೊ ಅದರಿಂದ ವ್ಯಾಯಾಮನೂ ಮಾಡಬೇಕು ಮತ್ತು ಒಂದು ಮಿತವಾದ ಆಹಾರವನ್ನು ತಗೋಬೇಕು. ಈಗ ಪ್ರೋಟೀನ್ ಡಯೆಟ್ ಅಂತ ಹೇಳ್ತೇವೆ, ಅದಕ್ಕೆ ಕಾಳುಗಳು ತಗೋಬೋದು, ಸ್ವಾಭಾವಿಕವಾಗಿರ್ತಕ್ಕಂಥ ಕಾಳುಗಳನ್ನ ಸೇವಿಸ್ಬೋದು, ಮೊಟ್ಟೆಗಳನ್ನ ಸೇವಿಸ್ಬೋದು. ಅಂದರೆ ಅತಿ ಹೆಚ್ಚು ಪ್ರೋಟೀನ್ ಡಯೆಟ್ ತೆಗೆದುಕೊಳ್ಳೋದು ಒಳ್ಳೆಯದಲ್ಲ. ಸೊ ಅದರಿಂದ ಡೆಫಿನೆಟ್ಟಾಗಿ ವ್ಯಾಯಾಮ ಮಾಡಬೇಕು. ಯಾಕೆಂದರೆ ಯಾವುದೋ ಒಂದು ಎರಡು ನಿದರ್ಶನದಿಂದನೇ ನಾವು ಯೂನಿವರ್ಸಲ್ ಆಗಿ ಹೇಳೋಕ್ಕಾಗೋದಿಲ್ಲ ಇದು ಮಾಡಬಾರ್ದು ಅಂತ. ಸೊ ಜಿಮ್ಮಲ್ಲೂ ಹೋಗ್ಬೋದು, ಬಟ್ ಒಂದು ಮಿತಿ ಇತಿಯಲ್ಲಿ ಅದು ಮಾಡಬೇಕಾಗುತ್ತೆ ಎಕ್ಸರ್ಸೈಸ್ನ. ಅದು ಒಳ್ಳೇದು, ಎಕ್ಸರ್ಸೈಸ್ ಮಾಡೋದು ಒಳ್ಳೇದೇ, ಅದ್ರ ಬಗ್ಗೆ ನನ್ನ ಮನೆಯಲ್ಲಿ. ಯಾಕೆಂದರೆ ನಾವು ಪ್ರತಿದಿನ ಒಂದು 40 ನಿಮಿಷ ಅಥವಾ 45 ನಿಮಿಷ ನಾವು ವ್ಯಾಯಾಮ ಮಾಡಿದರೆ
ನಮ್ಮ ಆಯಸ್ಸು ಹಲವಾರು ಅಧ್ಯಯನ ಇದನ್ನು ದೃಢಪಡಿಸಿದೆ. ಆಯಸ್ಸು 8 ರಿಂದ 10 ವರ್ಷ ಜಾಸ್ತಿ ಆಗುತ್ತೆ. ವ್ಯಾಯಾಮ ಮಾಡಲೇಬೇಕು. ವ್ಯಾಯಾಮ ಮಾಡಿದರೆ ನಿಮ್ಮ ಬ್ಲಡ್ ಪ್ರೆಷರ್ ಕಡಿಮೆ ಇರುತ್ತೆ, ಬ್ಲಡ್ ಶುಗರ್ ಕಡಿಮೆ ಇರುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಇರುತ್ತೆ. ಸೊ ಇವತ್ತು ಭಾರತ ದೇಶದಲ್ಲಿ ಒಂದು ಅಧ್ಯಯನದ ಪ್ರಕಾರ 50%ರಷ್ಟು ಸೋಮಾರಿಗಳಿದ್ದಾರೆ. ಸೋಮಾರಿ ನೋಡಿರ್ಬೋದು ನಮ್ಮ ಇದು, ಅವ್ರ ತೂಕ ಏನು ಜಾಸ್ತಿ ಇರಲ್ಲ, ಬಟ್ ಹೊಟ್ಟೆ ಜಾಸ್ತಿ ಬಂದಂಗೆ ಇರುತ್ತೆ. ಅದನ್ನ ಸೆಂಟ್ರಲ್ ಒಬೆಸಿಟಿ ಅಂತೀವಿ. ಅವರು 65 ಕೆಜಿ ಇರ್ತಾರೆ, ಬಟ್ ಹೊಟ್ಟೆ ತುಂಬ ಮುಂದಕ್ಕೆ ಬಂದಿರುತ್ತೆ. ಅದು ರಿಸ್ಕ್ ಆ್ಯಕ್ಚುಲಿ. ಸಕ್ಕರೆ ಕಾಯಿಲೆಗೂ ರಿಸ್ಕ್, ಅದು ಹಾರ್ಟ್ ಕಾಯಿಲೆಗೂ ರಿಸ್ಕು. ಸೊ ಅದರಿಂದ ವ್ಯಾಯಾಮ ಮಾಡಬೇಕು. ಅದಕ್ಕೆ ಅಂದರೆ ಈ ಜಿಮ್ ಬಗ್ಗೆ ಇವಾಗ ಏನಿದೆ, ಓ ಜಿಮ್ ಮಾಡಿದವ್ರಿಗೆಲ್ಲ ಇದು ತೊಂದರೆ ಆಗುತ್ತೆ ಅನ್ನೋ ಸಂದೇಶ ಹೋಗಬಾರ್ದು. ಸೊ ಹೈ ಇಂಟೆನ್ಸಿಟಿ ಎಕ್ಸರ್ಸೈಸು ಅಂದರೆ ಅದರಲ್ಲೂ ಸ್ಪರ್ಧೆ ಇರಬಾರ್ದು, ಪೈಪೋಟಿ ಇರಬಾರ್ದು. ಕೆಲವ್ರು ಏನಾಗುತ್ತೆ, ಓ ನಮ್ಮ ಪಕ್ಕದವರು ಅಷ್ಟೊಂದು ಬಾರ ಇರ್ತಾ ಇದ್ದಾರೆ, ಪಕ್ಕದವರು 3 ಗಂಟೆ ಬೆವರು ಬರಂಗೆ ಮಾಡ್ತಾ ಇದ್ದಾರೆ, ನಾನು ಅವ್ರನ್ನ ಮ್ಯಾಚ್ ಮಾಡಬೇಕು ಅನ್ನುವ ಪೈಪೋಟಿಗಿಳಿಬಾರ್ದು. ನಿಮ್ಮ ನಿಮ್ಮ ಶರೀರಕ್ಕೆ, ನಿಮ್ಮ ಶರೀರದ ಪ್ರಕೃತಿಗೆ, ನಿಮ್ಮ ಶರೀರದ ತೂಕಕ್ಕೆ ಎಷ್ಟು ಅಥವಾ ವಯಸ್ಸಿಗೆ ಎಷ್ಟು ಮ್ಯಾಚ್ ಆಗುತ್ತೆ ಅಷ್ಟು ಮಾಡಬೇಕು.